ಸಂಧಿ 7 ರಾಗಂ ಕಲ್ಯಾಣಿ. ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ಜಯ ಜಯತು ಗುರುರಾಯ ಶುಭಕರ ಜಯ ಜಯತು ಕವಿಗೇಯ ಸುಂದರ ಜಯ ಜಯತು ಘನಬೋಧ ಗುಣಗಣ ಪೂರ್ಣ ಗಂಭೀರ ಜಯ ಜಯತು ಭಕ್ತಾಲಿ ಪಾಲಕ ಜಯ ಜಯತು ಭಕ್ತೇಶದಾಯಕ ಜಯ ಜಯತು ಗುರು ರಾಘವೇಂದ್ರನೇ ಪಾಹಿ ಮಾಂ ಸತತ ಪಾಹಿ ಮಾಂ ಸತತ. ಪದ್ಯ 2. ಆದಿಯಲಿ ಪ್ರಹ್ಲಾದ ನಾಮಕನಾದ ತ್ರೇತಾಯುಗದಿ ಲಕ್ಷ್ಮಣನಾದ ದ್ವಾಪರ ಯುಗದಿ ಬಲಬಾಹ್ಲೀಕ ನಾಮದಲ್ಲಿ ಯಾದವೇಸನ ಭಜಿಸಿ ಕಲಿಯುಗ ಪಾದದೊಳುತ 2 ಜನ್ಮವ ಸಾದರದಿ ಧರಿಸಿ ಮೆರೆದನು ದೇವ ಗುರುರಾಯ ದೇವ ಗುರುರಾಯ. ಪದ್ಯ 3. ಸಾರ ಸುಂದರ ಕಾಯ ಸುಗುಣೋದಾರ ಸುಪದಮ ಸ್ವೀಯ ಮಹಿಮಾ ಪಾರ ಕವಿನುತ ಖ್ಯಾತ ನಿರ್ಜಿತ ದೋಷ ಹರಿತೋಷ ಧಾರುಣಿ ಸುರ ಕುಮುದ ಚಂದಿರ ಘೋರ ಪಾತಕ ತಿಮಿರ ದಿನಕರ ಧೀರ ಮಧ್ವ ಮತಾಬ್ಜ ಭಾಸ್ಕರ ನೆನೆಸಿರಾಜಿಪನು ಭಾಸ್ಕರ ನೆನೆಸಿರಾಜಿಪನು. ಪದ್ಯ 4. ಸೂರಿ ಜನ ಹೃದಯಾಬ್ಜ ಮಂದಿರ ಹೀರಹಾರ ವಿಭೂಷಿತಾಂಗನು ಚಾರು ರತ್ನ ಕಿರೀಟ ಕುಂಡಲ ರತ್ನ ಮಾಲೆಗಳ ವಾರಿಜಾಕ್ಷಿ ಮಣಿಯು ತುಳಸಿ ಸಾರ ಮಾಲೆಯ ಧರಿಸಿ ಅತಿವರ ತೋರುತೀಪನು ಬಾಲ ಸೂರ್ಯನ ತೆರದಿ ಲೋಕದಲ್ಲಿ ಸೂರ್ಯನ ತೆರದಿ ಲೋಕದಲ್ಲಿ. ಪದ್ಯ 5. ಚಾರುತರ ಕೌಪೀಣ ಪಾದುಕದಾರಿ ದಂಡ ಕಮಂಡಲಾಂಚಿತ ಸಾರ ದ್ವಾದಸ ಪುಂಡ್ರ ಮುದ್ರೆಗಳಿಂದ ಚಿಹ್ನಿತನು ಸಾರಿದವರ ಗದರಿದು ಸುಖ ಫಲ ಸೂರಿ ಕೊಡುತ್ತಲಿ ಸರ್ವಕಾಲದಿ ಧಾರುಣಿ ತಳದಲ್ಲಿ ಪರಿಮೆರೆದ ಗುರುರಾಯ ಈ ಪರಿಮೆರೆದ ಗುರುರಾಯ. ಪದ್ಯ 6. ಮತಿಮತಾಂಬರ ರಾಘವೇಂದ್ರನು ಮಿತಿಯು ಇಲ್ಲದೆ ಮಹಿಮೆ ಜನರಿಗೆ ಸತತ ತೋರುತ ಪೊರೆಯುತ್ತಿರುವನು ಸಕಲ ಸಜ್ಜನರ ಸತಿ ಸುತಾದಿ ಸುಭಾಗ್ಯ ಸಂಪದ ಮತಿಯು ಜ್ಞಾನ ಸುಭಕ್ತಿ ದಿನ ದಿನ ವಿತತವಾಗಿದ್ದ ಕಿಳ ಜನರನ್ನು ಪ್ರೀತಿಗೊಳಿಸುತ್ತಲೇ ಜನರನ್ನು ಪ್ರೀತಿಗೊಳಿಸುತ್ತಲೇ. ಪದ್ಯ 7. ಸುರರ ನದಿಯಂತದಲ್ಲಿ ಪಾಪವ ತರಿವನರ್ಕಣ ತೆರದಿ ಕತ್ತಲೆ ಸರದಿ ತನಯನ ತೆರದಿ ತಾಪವ ಕಳೆದು ಸುಖವೀವ ಸರಿಯುಗಾಣೆನು ಇವರ ಚರ್ಯಕ್ಕೆ ಹರಿಯುತ್ತಾನೆ ಸಿರಿಯ ಸಹಿತದಿ ಇರುವ ತಾನಾನಂದ ಮುನಿವರ ಸಕಲ ಸುರ ಸಹಿತ ಮುನಿವರ ಸಕಲ ಸುರ ಸಹಿತ. ಪದ್ಯ 8. ಇನಿತೆ ಮೊದಲಾದ ಮಿತ ಗುಣಗಣವನದಿ ಎನಿಸುತ್ತಲವನಿ ತಳದಲ್ಲಿ ಅನುಪಮೋಪವ ತಾನೆ ತನ್ನನು ನಂಬಿ ಭಜಿಪರಿಗೆ ಕನಸಿಲಾದರೂ ಶ್ರಮವ ತೋರದೆ ಮನದ ಬಯಕೆಯ ಸಲಿಸಿ ಕಾಯುವ ತನು ಸುಚಾಯ
ಕಾಯದ ತೆರದಿ ತಿರುಗುವ ತನ್ನ ಜನರೊಡನೆ ತಿರುಗುವ ತನ್ನ ಜನರೊಡನೆ. ಪದ್ಯ 9. ಏನು ಕರುಣಿಯೋ ಏನು ದಾತನೋ ಏನು ಮಹಿಮೆಯೋ ಏನು ಶಕುತಿಯೋ ಏನು ಇವರಲ್ಲಿ ಹರಿಯ ಕರುಣವೋ ಏನು ತಪ ಫಲವೋ ಏನು ಕೀರ್ತಿಯೋ ಜಗದಿ ಮೆರೆವದು ಏನು ಪುಣ್ಯದ ಫಲವೋ ಇವರನು ಏನು ವರ್ಣಿಪೆ ಇವರ ಚರ್ಯವನಾವ ಬಲ್ಲವನು ಚರ್ಯವನಾವ ಬಲ್ಲವನು. ಪದ್ಯ 10. ಧರಣಿ ತಳದಲ್ಲಿ ಮೆರೆವ ಗುರುವರ ಚರಿಯ ತಿಳಿಯಲು ಸುರರೆ ಯೋಗ್ಯರು ಹರಿಯರೆಂದಿಗೂ ನರರು ದುರುಳರು ಪರಮ ಮೋಹಿತರು. ಮರುಳುಮಯ ಭವದಾಸ ಪಾಶದ ಉರುಳು ಕಣ್ಣಿಗೆ ಸಿಲುಕಿ ಹಗಲು ಇರುಳು ಎನದಲೆ ಏಕವಾಗಿ ತೊಳಲಿ ಬಳಲುವರು ತೊಳಲಿ ಬಳಲುವರು. ಪದ್ಯ 11. ಕರುಣವಾರಿದಿ ಶರಣ ಪಾಲಕ ತರುಣ ದಿನಕರ ನೆನಿಪ ಗುರುವರ ಚರಣ ಸೇವಕ ಜನರ ಪಾಲಿಪ ಜನನಿ ತೆರದಂತೆ ಸುರರ ತರುವರ ತಂತೆ ಸಂತತ ಪೊರೆದು ತನ್ನಯ ಭಕುತ ಜನರನು ಧರಣಿ ಮಂಡಲದೊಳಗೆ ರಾಜಿಪ ನತಿಪ ಜನ ಭೂಪ ರಾಜಿಪ ನತಿಪ ಜನ ಭೂಪ. ಪದ್ಯ 12. ಏನು ಯವೋ ಕಲಿಯ ಯುಗದಲ್ಲಿ ಏನು ಈತನ ಪುಣ್ಯ ಬಲವು ಏನು ಈತನ ವಸದಿ ಶ್ರೀಹರಿ ತಾನೆ ನಿಲ್ತಿಹನೋ ಏನು ಕರುಣಾನಿಧಿಯೋ ಈತನು ಏನು ಬಕುತರಿಗ ಭಯದಾಯಕ ಏನು ಈತನ ಮಹಿಮೆ ಲೋಕಗ ಗಮ್ಯವೆನಿಸಿಹದು ಲೋಕಗ ಗಮ್ಯವೆನಿಸಿಹದು. ಪದ್ಯ 13. ವಿಧಿಯು ಬರದಿಹ ಲಿಪಿಯ ಕಾರ್ಯವ ಪದಲು ಮಾಡುವ ಶಕುತಿ ನಿನಗೆ ಪದುಮನಾಭನು ದಯದಿ ತಾನೆ ಇತ್ತ ಕಾರಣದಿ ಸತಯ ನಿನ್ನಯ ಪಾದ ಪದುಮವ ಹೃದಯ ಮಧ್ಯದಿ ಭಜಿಪ ಶಕುತಿಯ ಒದಗಿಸುವುದು ಎಂದು ನಿನ್ನನು ನಮಿಸಿ ಬೇಡುವೆನು ನಿನ್ನನು ನಮಿಸಿ ಬೇಡುವೆನು. ಪದ್ಯ 14. ಘಟನವಾಗದ ಕಾರ್ಯಗಳನಿ ಘಟನ ಮಾಡುವ ವಿಷಯದಲ್ಲಿ ಧಿಟನು ಎನು ತಲಿ ಬೇಡಿಕೊಂಬೆನು ಕರುಣವಾರಿದಿಯೇ ಸಟದಿ ನಿನ್ನನು ಭಜಿಸದಿ ಪರ ಸಟವ ಕಳೆದ ಹಿತದಿ ನಿನ್ನಯ ಭಟರ ಕೋಟೆಗೆ ಘಟನ ಮಾಡುವುದೇನು ಅಕ್ಷರವೋ ಮಾಡುವುದೇನು ಅಕ್ಷರವೋ. ಪದ್ಯ 15. ನಿನ್ನ ಕರುಣಕ್ಕೆ ಎಣೆಯ ಕಾಣೆನು ನಿನ್ನ ಶಕುತಿಗೆ ನಮನ ಮಾಡುವೆ ನಿನ್ನ ಕರುಣ ಕಟಾಕ್ಷದಿಂದಲಿ ನೋಡು ಗುರುರಾಯ ನಿನ್ನ ಪದಯುಗದಲ್ಲಿ ಸರ್ವತ ಎನ್ನ ಮನವನು ನಿಲ್ಲಿಸಿ ಪಾಲಿಸು ನಿನ್ನ ಜನ್ಯನು ನಾನು ಎನ್ನಯ ಜನಕ ನೀನಲ್ಲೇ ಎನ್ನಯ ಜನಕ ನೀನಲ್ಲೇ. ಪದ್ಯ 16. ಹಿಂದೆ ಮಾಡಿದ ನಿನ್ನ ಮಹಿಮೆಗಳೊಂದು ತಿಳಿಯದು ಪೇಳೋ ಸಕುತಿಯು ಎಂದಿಗಾದರೂ ಪುಟ್ಟಲಾರದು ಮನುಜರಾದ ಮಗೆ ಇಂದು ಮಹಿಮವ ತೋರಿ ಬಕುತರ ವೃಂದ ಮೋದದಿ ಪಾಡಿ ಕುಣಿವದು ನಂದ ಸಾಗರ ಮಗ್ನವಾದುದನು ನೋಡಿಸು
ಸುಖಿಸುವೆನು ನೋಡಿ ಸುಖಿಸುವೆನು. ಪದ್ಯ 17. ವ್ಯಾಸ ಮುನಿ ಗುರುವರ್ಯ ಎನ್ನಯ ಕ್ಲೇಶನಾಸನ ಮಾಡಿ ಕರುಣದಿ ವಾಸುದೇವನ ಹೃದಯ ಸದನದಿ ತೋರಿ ಪೊರೆಯಂದೆ ವಾಸವಾಸರದಲ್ಲಿ ತವ ಪದ ಆಸೆಯಿಂದಲಿ ಸೇವೆ ಮಾಡ್ಬೆನು ದಾಸನೆನಿಸಿ ಭವದ ಶ್ರಮ ಪರಿಹರಿಸು ಗುರುರಾಯ ಭವದ ಶ್ರಮ ಪರಿಹರಿಸು. ಹರಿಸು ಗುರುರಾಯ. ಪದ್ಯ 18. ತತ್ವ ಸಾರವ ತಿಳಿಸು ಭವದಿ ವಿರಕ್ತಿ ಮತಿಯನು ಇತ್ತು ತತ್ಪದ ಶಕ್ತ ಚಿತ್ತನ ಮಾಡಿ ಭಗವತ್ ಭಕ್ತನೆಂದೆಣಿಸು ಕೆತ್ತ ಓಲ್ ಮನ್ಮನದಿ ಇರುತಿಹ ಕತ್ತಲೆಯ ಪರಿಹರಿಸಿ ದಿನ ದಿನ ಉತ್ತಮೋತ್ತಮ ಜ್ಞಾನ ಭಕುತಿಯ ನಿತ್ತು ಪೊರೆಯನ್ನ ಭಕುತಿಯ ನಿತ್ತು ಪೊರೆಯನ್ನ. ಪದ್ಯ 19. ಪ್ರಣತ ಜನ ಮಂದಾರ ಕಾಮದ ಕ್ಷಣ ಕ್ಷಣಕ್ಕೆ ನಿನ್ನ ಗುಣಗಳ ಗಣನ ಪೂರ್ವಕ ಮನದಿ ಸಂತತ ಭಜನೆಗೈವಂತೆ ಮಣಿಸು ಮನವನು ನಿನ್ನ ಪದದಲ್ಲಿ ಗುಣಿಸಿ ನಿನ್ನಯ ರೂಪ ನೋಡಿ ದಣಿಸು ನಿನ್ನವರೊಳಗೆ ಸಂತತ ಎಣಿಸು ಕರುಣಾಳು ಸಂತತ ಎಣಿಸು ಕರುಣಾಳು. ಪದ್ಯ 20. ನಿನ್ನ ಕತೆಗಳ ಶ್ರವಣ ಮಾಡಿಸು ನಿನ್ನ ಗುಣ ಕೀರ್ತನಯ ಮಾಡಿಸು ನಿನ್ನ ಸ್ಮರಣೆಯ ನೀಡು ಸಂತತ ನಿನ್ನ ಪದ ಸೇವಾ ನಿನ್ನ ಅರ್ಚನೆ ಗೈಸೋ ಗುರುವರ ನಿನ್ನ ವಂದನೆ ಗೈಸೋ ದಾಸ್ಯವ ನಿನ್ನ ಗೆಳತನ ನೀಡೋ ಯತಿವರ ಎನ್ನ ನರ್ಪಿಸುವೆ ಯತಿವರ ಎನ್ನ ನರ್ಪಿಸುವೆ. ಪದ್ಯ 21. ಅಮಿತ ಮಹಿಮನೆ ನಿನ್ನ ಪಾದಕ್ಕೆ ನಮಿಪೆ ಮತ್ಕೃತ ದೋಷವೆನಿಸದೆ ಕ್ಷಮಿಸಿ ಸೌಖ್ಯವನಿತ್ತು ಪಾಲಿಸು ಸುಮನ ಸೋತಮನೆ ಅಮರರಿಯರ ಗಮ್ಯ ಮಹಿಮವ ವಿಮಲ ಗುಣಮಯ ಪ್ರಬಲತಮನಿ ನಮರದರು ಚಿಂತಾಮಣಿಯು ಸುರದೇನು ನೀನಯ್ಯ ಸುರದೇನು ನೀನಯ್ಯ. ಪದ್ಯ 22. ಶಿರದಿ ನಮನವ ಮಾಡಿ ನಿನ್ನನು ಕರದ ಸಂಪುಟ ಮಾಡಿ ವಿನಯದಿ ಮರೆಯದಲೆ ನಾ ಬೇಡಿಕೊಂಬೆನು ಶರಣ ಪರಿಪಾಲ ಪರಮ ಕರುಣಿಯ ದ್ವಿಜಕ್ಕೆ ಬಂದಿಹ ಮರಣ ಬಿಡಿಸಿ ಸುಖವ ನೀಡಿದೆ ಅರಿಯಲೆಂದಿಗೂ ಸಾಧ್ಯವಲ್ಲವು ನಿನ್ನ ಮಹಮಹಿಮೆ ನಿನ್ನ ಮಹಮಹಿಮೆ. ಪದ್ಯ 23. ಸಕಲ ಗುಣಗಣ ಪೂರ್ಣ ಭಕುತಗೆ ಅಖಿಲ ಕಾಮಿತ ದಾತ ಸುಖಮಯ ವಿಕನ ಸಾಂಡದಿ ಪ್ರಬಲತಮನಿ ನೆನೆಸಿ ನೆಲೆಸಿರ್ಪೆ ಲಕುಮಿ ರಮಣನ ಪ್ರೀತಿ ಪಾತ್ರನೆ ಭಕುತ ಕೈರವ ಸ್ತೋಮ ಚಂದಿರ ಮುಕುತಿದಾಯಕ ಮೌನಿ ಕುಲಮಣಿ ನಮಿಪೆ ಸಲಹೆನ್ನ ನಮಿಪೆ ಸಲಹೆನ್ನ. ಪದ್ಯ 24. ಸ್ವಸ್ತಿ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿಗೆ ಸ್ವಸ್ತಿ ಶ್ರೀಯತಿನಾಥ ಲೋಕದಿ ಖ್ಯಾತ ಮಮನಾಥ ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು
ಸುರತರು ನಮಿಪ ಬಕುತರಿಗೆ ಸುರತರು ನಮಿಪ ಬಕುತರಿಗೆ ಪದ್ಯ 25. ಖ್ಯಾತನಾಥನು ಸಕಲ ಲೋಕಕನಾಥ ಪಾಲಕನೆಂಬು ಬಿರುದನು ಈತ ಸಂತತ ಪೊತ್ತು ಮೆರವನು ಹರಿಯ ಕರುಣದಲ್ಲಿ ಈತನೇ ಮಹದಾತ ಜಗದೊಳು ಖ್ಯಾತ ಮಹಿಮನು ಶರಣ ವತ್ಸಲ ದಾತ ಗುರು ಜಗನ್ನಾಥ ವಿಠಲನ ಸೇವಕಾಗ್ರಣಿಯೋ ವಿಠಲನ ಸೇವಕಾಗ್ರಣಿಯೋ ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳ